ಹಲೋ ನಮಸ್ಕಾರ ವೆಲ್ಕಮ್ ಬ್ಯಾಕ್ ಟು ಅಪೂರ್ವ ಅಪೂರ್ವಡಿನಾಯ್ ಯೂಟ್ಯೂಬ್ ಚಾನೆಲ್ ಇವತ್ತಿನ ನನ್ನ ಬ್ಲಾಗು ದೀಪಾವಳಿ ಹಬ್ಬದ ಶಾಪಿಂಗಿಗೆ ಹೊರಟಿದ್ದೀವಿ ನಾನು ಮತ್ತು ಹಸ್ಬೆಂಡು ಜಸ್ಟು ಇವಾಗ ಮೂರು ಇಪ್ಪತ್ತಾಗಿದೆ ಮಧ್ಯಾಹ್ನ ಊಟ ಎಲ್ಲ ಮುಗಿಸಿ ಗೆಸ್ಟ್ ಬಂದಿದ್ರು ಹಾಗಾಗಿ ಲೇಟ್ ಆಯಿತು ಹೊರಡಲಿಕ್ಕೆ ಸೊ ಹಾಗಾಗಿ ಇವಾಗ ಹೊರಟಿದ್ದೀವಿ ಸಿಕ್ಕಾಪಟ್ಟೆ ಬಿಸಿಲಿದೆ ನಾನು ಬೇರೆ ಫೇಸಿಗೆ ಯಾವುದು ಕ್ರೀಮ್ ಗೀಮ್ ಏನೂ ಅಪ್ಲೈ ಮಾಡಿಲ್ಲ ಹಾಗೆ ಹೇಗಿದ್ದೀನೋ ಹಾಗೆ ಎದ್ದು ಬಂದಿದ್ದೀನಿ ಲೇಟ್ ಆಯ್ತು ಅಂತ ಹೇಳಿಬಿಟ್ಟು ಸೊ ಮತ್ತೆ ಸಂಜೆ ಬೇಗ ಬರಬೇಕು ಕುಮಟ ಹೊರಟಿದೀವಿ ಇವಾಗ ನಾವು ಮನೆಯಲ್ಲಿ ಪೂಜೆ ಇದೆ ಸಂಜೆ ಹಾಗಾಗಿ ಬೇಗ ಬರಬೇಕು ಅಂತ ಬೇಗ ಬೇಗ ಹೋಗ್ತಾ ಇದ್ವಿ ಸೊ ಇವಾಗ ನಾವು ಕುಮಟಾ ಹತ್ತತ್ರ ಹೋಗ್ತಾ ಇರ್ಬೇಕಾದ್ರೇನೆ ಇಲ್ಲಿ ದಾರೇಶ್ವರ ಅಂತ ಸಿಗುತ್ತೆ ಸೊ ನಾವು ದಾರೇಶ್ವರ ಹತ್ತಿರ ಹೋದ್ಮೇಲೆ ಗೊತ್ತಾಯಿತು ಪೆಟ್ರೋಲ್ ಖಾಲಿ ಆಗಿದೆ ಅಂತ ಸೊ ಏನು ಮಾಡೋದು ಅಂತ ಹೇಳಿ ಎಷ್ಟಾಗುತ್ತೋ ಅಷ್ಟು ಮುಂದೆ ಹೋಗೋಣ ಅಂದ್ಕೊಂಡ್ವಿ ಬಟ್ ಅಲ್ಲೇ ಸ್ಟಾಪ್ ಆಯಿತು ನಮ್ಮ ಹಸ್ಬೆಂಡ್ ಇಲ್ಲೆಲ್ಲಾದರೂ ಪೆಟ್ರೋಲ್ ಸಿಗತ್ತಾ ಅಂತ ಬರ್ತೀನಿ ಅಂತ ಹೋಗಿದ್ದಾರೆ ಅಲ್ಲಿ ಅಂಗಡಿಯವರು ಹೇಳ್ತಾ ಇದ್ದಾರೆ ಇಲ್ಲೆಲ್ಲೂ ಸಿಗೋದಿಲ್ಲ ಸ್ವಲ್ಪ ಮುಂದೆ ಹೋಗಬೇಕಾಗುತ್ತೆ ಅಂತ ಅಷ್ಟು ಮುಂದೆ ಹೋಗೋಷ್ಟು ನಮ್ಮ ಗಾಡಿನಲ್ಲಿ ಪೆಟ್ರೋಲ್ ಇರಲಿಲ್ಲ ಇಲ್ಲೇ ದಾರೇಶ್ವರ ದೇವಸ್ಥಾನ ಇರೋದು ಸೊ ಇವಾಗ ಏನು ಮಾಡೋದು ಅಂತ ಮಾತಾಡ್ತಾನೇ ಇದ್ದಾರೆ ಯಶಾದರು ಬರ್ತಾನೆ ಇಲ್ಲ ಅಲ್ಲಿ ಪಕ್ಕದಲ್ಲಿ ಯಾರೋ ಹುಡುಗರಿದ್ರು ಅಣ್ಣಂದ್ರನ್ನ ಕೇಳ್ತಾ ಇದ್ದಾರೆ ಸ್ವಲ್ಪ ತಂದು ಕೊಡೋಕ್ಕಾಗುತ್ತಾ ಅಂತ ನಮ್ಮ ಮನೆಯವ್ರು ಕನ್ವಿನ್ಸ್ ಮಾಡ್ತಾ ಇದ್ದಾರೆ ಸೊ ಏನಾಗುತ್ತೆ ಅಂತ ನೋಡೋಣ ಬನ್ನಿ ಆ್ಯಕ್ಚುಲಿ ಗಾಡಿನಲ್ಲಿ ಪೆಟ್ರೋಲ್ ಇತ್ತು ಮನೆಗೆ ಬಂದ ಮೇಲೆ ಸಮ್ ಏನೋ ಒಂದು ಐಟಮ್ ಬೇಕಿತ್ತು ಅಂತೇಳ್ಬಿಟ್ಟು ಎಮರ್ಜೆನ್ಸಿ ಅಂತ ನಮ್ಮ ಮತ್ತೆ ಹೋದರು ಹಾಗಾಗಿ ಪೆಟ್ರೋಲ್ ಖಾಲಿ ಆಗಿಬಿಟ್ಟಿದೆ ನಮ್ಮ ಹಸ್ಬೆಂಡ್ ಇವಾಗ ಅವ್ರ ಹತ್ರ ಹಂಡ್ರೆಡ್ ರುಪೀಸ್ ಕೊಟ್ಟಿದ್ದಾರೆ ಪೆಟ್ರೋಲ್ ತಂದು ಕೊಡಿ ಅಂತ ಪಾಪ ಅಣ್ಣಂದ್ರು ಹೋಗಿದ್ದಾರೆ ಪೆಟ್ರೋಲ್ ತೊಗೊಬರೋಕ್ಕೆ ತುಂಬ ಹೊತ್ತು ವೆಯ್ಟ್ ಮಾಡಿದ್ವಿ ಎಷ್ಟೊತ್ತಾದರೂ ಬರಲಿಲ್ಲ ಸೊ ಎಷ್ಟು ದೂರ ಆಗುತ್ತೋ ಅಷ್ಟು ದೂರ ಹೋಗೋಣ ಅಂತ ನಾವು ಕೂಡ ಹೋಗ್ತಾನೇ ಇದ್ದೀವಿ ಎಲ್ಲಾದರೂ ಮಧ್ಯದಲ್ಲಿ ಕೈ ಕೊಟ್ಬಿಟ್ರೆ ಏನು ಮಾಡೋದು ಅಂತ ಹೇಳ್ಬಿಟ್ಟು ಸೊ ಹೋಗ್ತಾ ಇದ್ವಿ ಅಣ್ಣಂದ್ರು ಬರ್ತಾ ಇರೋದು ಕಾಣಿಸ್ತಾ ಇತ್ತು ಹಾಗಾಗಿ ನಾವು ಸ್ವಲ್ಪ ಸ್ಲೋ ಮಾಡಿ ಅವರಿಗೆ ಕೈ ವೇವ್ ಮಾಡಿದ್ವಿ ಅವರಿಗೂ ಗೊತ್ತಾಯಿತು ಅನಿಸುತ್ತೆ ಸ್ಟೋ ನಾವಲ್ಲಿ ಗಾಡಿನ ಸ್ಟಾಪ್ ಮಾಡಿಬಿಟ್ಟು ನಿಲ್ಲಿಸಿದ್ವಿ ಅವರು ಆ ಕಡೆ ತಿರ್ಸ್ಕೊಂಡು ಬರ್ತಾ ಇದ್ದಾರೆ ಅವ್ರು ಸಿಗತ್ತೆ ಅಂತ ಹೋಗಿದ್ದ ಜಾಗದಲ್ಲೂ ಇರಲಿಲ್ವಂತೆ ಸೊ ಅವರು ಪೆಟ್ರೋಲ್ ಬಂಕಿಗೆ ಹೋಗಿ ಹಾಕ್ಸ್ಕೊಂಡು ತೊಗೊಂಡು ಬಂದು ಕೊಟ್ಟರು ಸೊ ನಾವು ಅವ್ರಿಗೊಂದು ಥ್ಯಾಂಕ್ಸ್ ಹೇಳಿದ್ವಿ ಯಾರೂ ಅಷ್ಟೊತ್ತಿಗೆ ಇರಲಿಲ್ಲ ಪಾಪ ಅವರಿಬ್ಬರು ಸಿಕ್ಕಿದ್ರು ಹೇಗೋ ಸೊ ಪೆಟ್ರೋಲ್ ಸಿಕ್ತು ಪೆಟ್ರೋಲ್ ಹಾಕ್ಕೊಂಡು ನನಗಂತೂ ಫುಲ್ಲು ಕಾಮಿಡಿ ನನ್ನ ಹಸ್ಬೆಂಡು ವೀಡಿಯೋ ಮಾಡಬೇಡ ಅಂತ ಹೇಳ್ತಿದ್ರು ಬಟ್ ನಾನು ವೀಡಿಯೋ ಮಾಡ್ತಾನೆ ಇದ್ದೆ ಸಿಟ್ಟು ಒಂದು ಬಾಟಲೆಲ್ಲ ಎಸಿತಾಯಿದ್ರು ಸೊ ನಾವಿವಾಗ ಕುಮಟ ರೀಚ್ ಆಗಿದ್ದೀವಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು ಹಾಗಾಗಿ ಬರೋದು ಕೂಡ ಲೇಟ್ ಆಯಿತು ನಾವು ನನ್ನ ಡ್ರೆಸ್ಸು ಎಕ್ಸ್ಚೇಂಜ್ ಮಾಡಲಿಕ್ಕೆ ಸೊ ನಾವು ಅದಕ್ಕೆ ಫಸ್ಟ್ ಹೋಗ್ಬಿಟ್ಟು ಎಕ್ಸ್ಚೇಂಜ್ ಮಾಡಿ ಹಾಗೇನೆ ಬೇರೆ ಶಾಪಿಗೆ ಹೋಗೋಣ ಅಂದ್ಕೊಂಡ್ವಿ ಎಕ್ಸ್ಚೇಂಜ್ ಆಯಿತು ಸೊ ಇವಾಗ ಸ್ಲೀಪರ್ ತಗೊಳ್ಳೋಣ ಅಂತ ಬಂದಿದ್ದೀವಿ ಎಲ್ಲ ಟ್ರೈಲ್ ಮಾಡ್ತಾ ಇದ್ದೀನಿ ಯಾವುದು ನನಗೆ ಚೆನ್ನಾಗಿ ಕಾಣತ್ತೆ ಅಂತ ಸೊ ಹಾಗಾಗಿ ನ ಇವಾಗ ತಗೋಬೇಕು ಇದು ಚೆಂದ ಕಾಣ್ತು ನನಗೆ ಇಷ್ಟ ಆಯಿತು ಈ ಸ್ಲೀಪರು ಬೇರೆ ಒಂದು ಸ್ಲೀಪರ್ ಇಷ್ಟ ಆಗಿತ್ತು ಬಟ್ ಅದು ಸೈಜ್ ಇರಲಿಲ್ಲ ನನ್ನ ಸೈಜ್ ಇರಲಿಲ್ಲ ಸೊ ನಾನು ಲಾಸ್ಟಲ್ಲಿ ಇದನ್ನು ಚೂಸ್ ಮಾಡಿದೆ ನಾನು ಈ ಸ್ಲಿಪ್ಪರ್ನ ಫೈನಲೈಸ್ ಮಾಡಿ ಇದೇ ಚೆನ್ನಾಗಿದೆ ಅಂತ ತೊಗೊಂಡೆ ಅಲ್ಲೇ ಹತ್ತಿರದಲ್ಲಿ ಐಸ್ ಕ್ರೀಮ್ ಪಾರ್ಲರ್ ಇದ್ದಿದ್ದರಿಂದ ನಾವು ಹೋದ್ವಿ ಸಿಕ್ಕಾಪಟ್ಟೆ ಹೀಟ್ ಇತ್ತಲ್ಲ ಶೆಕೆ ಬೇರೆ ಅದಕ್ಕೋಸ್ಕರ ಜ್ಯೂಸ್ ತೊಗೊಂಡ್ವಿ ನಾವಿಲ್ಲಿ ಜ್ಯೂಸ್ ಕುಡಿದ್ಬಿಟ್ಟು ಮತ್ತೆ ಹೊರಟ್ವಿ ಎಲ್ಲಿಗೆ ಬ್ಯಾಂಗಲ್ ಸ್ಟೋರಿಗೆ ಸೊ ನಂಗೆ ಸ್ವಲ್ಪ ಬ್ಯಾಂಗಲ್ಸ್ ಸ್ಟಿಕ್ಕರ್ಸು ಲಿಪ್ಸ್ಟಿಕ್ ಎಲ್ಲ ತೊಗೋಬೇಕಿತ್ತು ಹಾಗಾಗಿ ಅಲ್ಲಿ ಹೋಗಿ ಬ್ಯಾಂಗಲ್ಸ್ ಲಿಪ್ಸ್ಟಿಕ್ ಎಲ್ಲ ತಗೊಂಡು ಕ್ರೀಮ್ಸ್ ಎಲ್ಲ ತಗೊಂಡು ಬಂದೆ ಇಲ್ಲಿ ಬಿಲ್ ಪೇ ಮಾಡಿಬಿಟ್ಟು ಹಾಗೆಯೇ ನನಗೆ ದೀಪಗಳು ಬೇಕಿತ್ತು ಸೊ ಇಲ್ಲಿಗೆ ದೀಪಗಳು ತೊಗೊಳ್ಳೋಣ ಅಂತ ಬಂದೆ ಅಂಕಲು ದೀಪಗಳನ್ನು ತೋರಿಸ್ತಾ ಇದ್ರು ಒಂದು ಡ್ಯಾಮೇಜ್ ಇದ್ದಿದ್ದರಿಂದ ಅದು ಬೇಡ ಅಂತ ಹೇಳಿದೆ ಹನ್ನೆರಡು ದೀಪಕ್ಕೆ ಮೂವತ್ತು ರೂಪಾಯಿ ಕೊಟ್ಟೆ ನಾನಿಲ್ಲಿ ಮತ್ತು ಎರಡು ದೀಪ ಎಕ್ಸ್ಟ್ರಾ ತೊಗೊಂಡೆ ಸ್ವಲ್ಪ ದೊಡ್ಡ ಸೈಜಿಂದು ಅದು ಕೂಡ ಚೆನ್ನಾಗಿತ್ತು ಸೊ ಇದಿಷ್ಟು ತೊಗೊಂಡು ಇಲ್ಲಿಂದ ನೆಕ್ಸ್ಟ್ ಹೂಗಳೆಲ್ಲ ತೊಗೋಬೇಕಿತ್ತು ಅಲ್ಲಿಗೆ ಹೋದ್ವಿ ಮೊಗ್ಗೆಕಾಯಿ ಎಲ್ಲ ತಗೊಳ್ಳೋಣ ಅಂತ ಹೇಳಿ ನಾವಿಲ್ಲಿ ಬಂದ್ವಿ ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು ಹಬ್ಬ ಎಲ್ಲ ಹಬ್ಬದಿಂದ ಬೇರೆ ಹೋಗಿದ್ದೀವಿ ಸಿಕ್ಕಾಪಟ್ಟೆ ಜನ ಬೇರೆ ಬಂದಿದ್ರು ಅಲ್ಲಿ ತಗೊಂಡು ನಂತರ ನಾವು ಫ್ಲವರ್ಸ್ ಎಲ್ಲ ತಗೊಳ್ಳೋಣ ಅಂತ ಹೋದ್ವಿ ಬಟ್ ಅಲ್ಲಿ ಮಾರ್ಕೆಟಲ್ಲಿ ಇನ್ನೂ ಸ್ವಲ್ಪ ಅಷ್ಟೇ ಇತ್ತು ಬಟ್ ಬೇರೆ ಕಡೆ ತಗೊಳ್ಳೋಣ ಅಂತ ಮತ್ತೆ ನಾವು ಅಲ್ಲೆಲ್ಲ ನೋಡ್ಕೊಂಡು ಬೇರೆ ಕಡೆ ಹೋದ್ವಿ ಮಳೆ ಎಲ್ಲ ಸಿಕ್ಕಾಪಟ್ಟೆ ಹಾಗಾಗಿ ಹೂವೆಲ್ಲ ಕೊಳ್ತು ಕೊಳ್ತ ಹೋಗಿತ್ತು ಸ್ವಲ್ಪ ಚೆನ್ನಾಗೂ ಇತ್ತು ಬಟ್ ನಮಗೇನೋ ಇಲ್ಲಿ ಚೆನ್ನಾಗಿಲ್ಲ ಅನ್ಸ್ತು ಸೊ ಹಾಗಾಗಿ ನಾವು ಬೇರೆ ಕಡೆ ತಗೊಳ್ಳೋಣ ಅಂತ ಹೋದ್ವಿ ಫ್ರೆಂಡ್ಸ್ ಇಲ್ಲಿ ದೊಡ್ಡ ದೊಡ್ಡ ಗೊಂಡೆ ಹೂವಿನ ಹೂವಿತ್ತು ಹಾಗಾಗಿ ನಾವು ಇಲ್ಲಿ ಬಂದ್ವಿ ಮಾರಿಗೆ ಎಂಬತ್ತು ರೂಪಾಯಿ ಅಂತ ಹೇಳಿದ್ರು ಕೊನೆಗೆ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ ಅಂತ ಹೇಳಿಬಿಟ್ಟು ನಾವು ಇಲ್ಲಿ ತಗೊಂಡ್ವಿ ಐದ್ ಮಾರು ಇಲ್ಲಿ ತಗೊಂಡ್ವಿ ಸಿಕ್ಕಾಪಟ್ಟೆ ಹೂ ಬಂದಿದೆ ಆದ್ರೆ ಏನಾಗಿದ್ಯಪ್ಪ ಅಂದ್ರೆ ಮಳೆ ಟೈಮ್ ಸರಿ ಇಲ್ಲ ಬೇಡದಾಗಿರೋ ಇರೋ ಟೈಮಲ್ಲಿ ಮಳೆ ಹೋಯ್ದಿರೋ ಕಾರಣದಿಂದ ಹೂವೆಲ್ಲ ಕೊಳ್ತೋಗಿದೆ ಪಾಪ ಅವರು ಹೇಳ್ತಾ ಇದ್ರು ಇದೇ ತರ ಹೂವೆ ಎಲ್ಲಾ ಕಡೆನೂ ಸಿಗ್ತಾ ಇದೆ ನೀವ್ ಹಿಂಗ ಹೇಳಿದ್ರೆ ಹೇಗೆ ಅಂತ ಹೇಳ್ಬಿಟ್ಟು ಬಟ್ ಏನ್ ಮಾಡಾಕಾಗತ್ತೆ ನಮ್ಗೆ ದೇವ್ರ ಪೂಜೆಗೆ ಹೂ ಬೇಕೇ ಬೇಕಲ್ವಾ ಹಾಗಾಗಿ ತಗೊಳ್ತಾ ಇದ್ವಿ ಇಲ್ಲಿ ಸೇವಂತಿಗೆ ಹೂ ತುಂಬಾ ಚೆನ್ನಾಗಿತ್ತು ಹಾಗಾಗಿ ಇಲ್ಲಿ ಕೂಡ ನಾವು ಸೇವಂತಿಗೆ ಹೂನ ಪರ್ಚೇಸ್ ಮಾಡಿದ್ವಿ ದೀಪಾವಳಿ ಹಬ್ಬ ಅಂತಂದ್ರೇನೆ ಹೂಗಳಿಂದ ತುಂಬಿರುತ್ತೆ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೇನೆ ಆ ಕೆಲವರು ದಸರಾನಲ್ಲಿ ಗಾಡಿ ಪೂಜೆ ಎಲ್ಲಾ ಮಾಡ್ತಾರೆ ಅಂಗಡಿ ಪೂಜೆ ಗಾಡಿ ಪೂಜೆ ಎಲ್ಲಾ ಬಟ್ ನಾವೇನ್ ಮಾಡ್ತೀವಿ ಅಂದ್ರೆ ದೀಪಾವಳಿ ಹಬ್ಬ ಅಮಾವಾಸ್ಯೆ ದಿನ ಗಾಡಿ ಪೂಜೆ ಇರ್ಬೋದು ಅಂಗಡಿ ಪೂಜೆ ಇರ್ಬೋದು ಎಲ್ಲವನ್ನು ನಾವಿಲ್ಲಿ ಮಾಡ್ತೀವಿ ಆಮೇಲೆ ನಾವು ಮೂರು ದಿನ ಹಬ್ಬನ ಆಚರಣೆ ಮಾಡ್ತೀವಿ ಉತ್ತರ ಕನ್ನಡದಲ್ಲಿ ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ ಇಲ್ಲಿ ನಮ್ಮ ಮಾವನ ಮಗ ಸಿಟಿಗೆ ಬಂದ ಮೇಲೆ ಗಾಡಿ ಪಂಚರ್ ಆಯ್ತಂತೆ ಸೊ ತಳ್ಕೊಂಡು ಹೋಗ್ತಿದ್ದ ಅದೊಂದು ಶಾರ್ಟ್ ತೆಗೆದಿದ್ದೀನಿ ಥ್ಯಾಂಕ್ ಯು ನೆಕ್ಸ್ಟ್ ಬ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ